सप्ताशवमारतरूढं प्रचण्डं कश्वताजनं श्वेतपद्माधरं देवं कंसू प्रणमा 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 ಹರಿಯಲಾರದ ಘೋರ ದೇಹದಾತ್ಮೀಯ ಮುಳುಗಿದೆ ಹರಿಯಲಾರದ ಘೋರ ದೇಹದಾತ್ಮೀಯ ಮುಳುಗಿದೆ. ಓ ಭಾಸ್ಕರ, ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದೋ ಭಾಸ್ಕರ. ಹರಿಯಲಾರದ ಘೋರ ಸಂದೇಶ ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನಂದೆನು ಇಂದು ಶಾಪದಿ. ಭಾಸ್ಕರ, ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನಂದೆನು ಇಂದು ಶಾಪದಿ ನೀಗಿಸೋದ ದಯಗೈಯದೆ. ಭಾಸ್ಕರ, ನೀಗಿಸೋದಲಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ, ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾರದ ಘೋರ ಸಂದೇಶ ಭಾಸ್ಕರ, ಭಾಸ್ಕರ, ಭಾಸ್ಕರ. ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ. ಶ್ರೀಕೃಷ್ಣ ಪರಮಾತ್ಮನು ಹೇಳಿದ್ದು ಇದೇ ಸ್ಥಳವಲ್ಲವೇ? ಇಲ್ಲಿ ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಯುವುದೆಂದು ಹೇಳಿದಲ್ವ? ಹೇ ಭಗವಾನ್ ಭಾಸ್ಕರ, ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಯುವುದು. ಈ ನನ್ನ ಅಂಧಕಾರವನ್ನು ಉದ್ಧರಿಸಿ ನನ್ನನ್ನು ಉದ್ಧರಿಸು ದೇವಾ, ಉದ್ಧರಿಸು ದೇವ. ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಸೂರ್ಯಾಯ ನಮಃ. ಕರ್ಣ, ಕರ್ಣ. ಯಾರು ಯಾರು ನನ್ನನ್ನು ಕರ್ಣ ಅಂತ ಕೂಗಿದರು? ಯಾರು ಇಲ್ಲವಲ್ಲ? ಯಾರು? ಯಾರಮ್ಮ ತಾಯಿ? ನನ್ನ ಏಕತ್ವವನ್ನು ಏತಕ್ಕೆ ಭಂಗಪಡಿಸಿದ್ದೆ? ನೀನು ಸರ್ವ ಸಾಕ್ಷಿಯಾಗಿ ಪೂಜಿಸುತ್ತಿರುವ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ಮೊದಲು ತೋರಿದ ಸ್ತ್ರೀಯಳು ನಾನು. ನೀನು ಏನು ಹೇಳುತ್ತಿರುವೆಯೋ ನನಗೆ ಒಂದು ತಿಳಿಯದು. ನಿನ್ನ ಕಣ್ಣುಗಳ ಕರಾದೃಷ್ಟಿಯ ಪ್ರಾತಃ ಕಾಲದ ಸೂರ್ಯದ ಕಿರಣದಂತೆ ಮನಸ್ಸಿನ ಹಿಮವು ಕರಗುತ್ತಿರುವುದು. ಮರೆತು ಹೋದ ಚಿಕ್ಕಂದಿನ ನೆನಪು ಪುನಃ ಚೇರಿಸುವುದು. ಅಮ್ಮ ತಾಯಿ, ನಮ್ಮಿರುವ ಸಂಬಂಧವೇನಮ್ಮ ತಾಯಿ? ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸುವೆ ತಾಯಿ. ತಿಳಿಸಬಲ್ಲೆ. ನಾನು ನಿನ್ನ ಹೆತ್ತ ತಾಯಿ. ಈ ನಿರ್ಭಾಗ್ಯಳನ್ನು ಕೊಂತೆಯೇ
ಯಾರು ಇವರು? ಕುಂತಿ ಕುಂತಿ ಆ ನನ್ನ ಪರಮ ವೈರಿಯಾದ ಅರ್ಜುನನ ತಾಯಿ ಕುಂತಿ. ಅರ್ಜುನನ ತಾಯಿ ಹೌದು, ನಿನ್ನ ತಾಯಿ ಹೌದು. ಅರ್ಜುನ ತಾಯಿಯೋ ನಾನೇ, ನಿನ್ನ ತಾಯಿಯೋ ನಾನೇ ಕಂದ. ಅಮ್ಮ, ಏಕಾಂಗಿಯಾಗಿ ಈ ಗಂಗಾತೀರಕ್ಕೆ ಬರಲು ಉದ್ದೇಶವೇನಮ್ಮ? ನಿನ್ನನ್ನು ನನ್ನ ಸಂಗಡ ಕರೆದುಕೊಂಡು ಹೋಗಲು. ಅಮ್ಮ, ಎಲ್ಲಿಗಮ್ಮ? ನನ್ನ ಹೃದಯದ ಪೀಠ. ಲೈಟು ಕುಂತಿ ದೇವಿ ಅಮ್ಮ, ಜಲಲಿ ನನ್ನ ಎತ್ತ ತಾಯಿ ಅಮ್ಮ, ನನ್ನ ಎತ್ತ ತಾಯಿ ಅಮ್ಮ, ಜಲಲಿ ಅಮ್ಮ, ನಮಸ್ಕರಿಸುವೇನು ತಾಯಿ, ನಮಸ್ಕರಿಸುವೇನು. ಕೀರ್ತಿಶೀಲನಾಗು ಮಗನೇ. ಅಮ್ಮ, ಎಂಥ ಕೀರ್ತಿಯನ್ನಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಹುದಿನದ ಭಯಕ್ಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ದೊರಕಿತಮ್ಮ. ಬಹುದಿನದ ಭಯಕ್ಕೆ ಫಲಿಸಿತಮ್ಮ. ಅಮ್ಮ ಜನನಿ, ಕರುಣೆಯ ತೋರಿದೆ ಕುವರನ ಪೊರೆದೆ. ಮಾ ಜನನಿ, ಕರುಣೆಯ ತೋರಿದೆ ಕುವರನ ಪೊರೆದೆ. ಎಂದಿಗೆ ಈ ಋಣವ ತೀರಿಸಲೇನಾ? ಎಂದಿಗೆ ಈ ಋಣವ ತೀರಿಸಲೇನಾ? ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ ಅಮ್ಮ ಜನನಿ. ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ ಮಗುವಮ್ಮ ನಾಲಾಗ ಏನೊಂದನರಿಯದೆ. ಮಹಾಜನನಿ, ಮಗುವಮ್ಮ ನಾಲಾಗ ಏನೊಂದನರಿಯದೆ. ಬಹುದಿನದ ಭಯಕ್ಕೆ ಫಲಿಸಿತಮ್ಮ. ಮಹಾಜನನಿ, ನಾ ಮಾಡಿದ ಪರಾಧ ಏನದು ತಾಯೇ? ಮಹಾಜನನೇ, ನಾ ಮಾಡಿದ ಪರಾಧ ಏನದು ತಾಯಿ? ಅಕ್ಷ್ಮಿಮವೆನ್ನಿಸಿ ಜೀವವ ಪೊರೆದೆ. ಮಹಾಜನನೇ, ಅಕ್ಷ್ಮಿಮವೆನ್ನಿಸಿ ಜೀವವ ಪೊರೆದೆ. ಮಗನೆಂಬ ಮಮತ್ಕಾರ ಅಮ್ಮ ಜನನಿ. ಮಗನೆಂಬ ಮಮತ್ಕಾರ ಬೇಕಿಲ್ಲ ತಾಯೇ. ಮಗನೆಂಬ ಮಮತ್ಕಾರ ಬೇಕಿಲ್ಲ ತಾಯೇ. ಐವರ ಮತ್ತ ನಿನಗಿರುವುದೇ ಚಿಂತೆ. ಐವರ ಮಾತೆ ನಿನಗಿರುವುದೇ ಚಿಂತೆ. ಬಹುದಿನದ ಭಯಕ್ಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ದೊರಕಿತಮ್ಮ. ಬಹುದಿನದ ಭಯಕ್ಕೆ ಫಲಿಸಿತಮ್ಮ. ಫಲಿಸಿತಮ್ಮ. ಫಲಿಸಿತು. ಮಗನೇ,
ಕೀರ್ತಿಶೀಲನಾಗಪ್ಪ. ಅಮ್ಮ, ಐವರು ವೀರ ಪುತ್ರರನ್ನು ಪಡೆದ ಭಾಗ್ಯವಂತೆ ನೀ ಮಾತಾಯಿ. ನಿನ್ನ ಹೃದಯದಲ್ಲಿ ಈ ಸೂತ ಹೀನ ಕುಲದ ಕರ್ಣನಿಗೆ ಸ್ಥಾನವಿರುವುದೇ ತಾಯಿ. ಅಮ್ಮ ಅಮ್ಮ ಜನನಿ, ನಿನ್ನ ದರ್ಶನವೇನೋ ಆಗಿತ್ತಮ್ಮ, ನನಗೆ ಸಾಕಿಷ್ಟೆ, ಸಾಕಮ್ಮ, ಸಾಕು. ಅಮ್ಮ, ನಾನು ಜನಿಸಿದ ಕೂಡಲೇ ಈ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಪಾಪವೇನಮ್ಮ? ಅಮ್ಮ, ಅಲ್ಲಿರುವ ಜಲಚರಗಳು ಈ ಪಾಪಿಯ ದೇವನು ತಿನ್ನದೇ ಬಿಟ್ಟು ಬಿದ್ದವೆ. ಅಮ್ಮ, ಬಹುಶಃ ಅವಕ್ಕೂ ಗೊತ್ತಿರಬೇಕ ನಮ್ಮ ಸೂತನಮ್ಮ. ಅಮ್ಮ ಜನನಿ, ಅಲ್ಲಿ ನೋಡು, ಆ ಕಾಡಿನಲ್ಲಿರುವ ಕಾಡಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೊಂದು ಮಮತ್ಕಾರದಿಂದ ಹಾಲುಣಿಸಿ ಸಾಕಿ ಸಲಿಯುವಾಗ, ಹೀಗಿರುವಾಗ ಮನುಷ್ಯಳಾದ ನೀನು ಮಾತ್ರ ಜನಿಸಿದ ಕೂಡ ಈ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಪಾಪವೇನಮ್ಮ? ನಾನು ಮಾಡಿದ ಪಾಪವೇನು? ಅಮ್ಮ, ಈ ಪ್ರಪಂಚವು, ಅಮ್ಮ ಜನನಿ, ಈ ಪ್ರಪಂಚವು ನನ್ನನ್ನು ಸೂತ ನೀಚ ಈಲ ಕುಲದಲ್ಲಿ ಆಳಿಸಿರುವಾಗ ಈ ಪಾಪಿ ದೇವು ಎಷ್ಟು ನೊಂದು ಬೆಂದು ಕೊರಗಿರುವುದು. ಅಮ್ಮ ಅಮ್ಮ, ಇದು ಎಲ್ಲಾದು ಒಂದೇ ಒಂದು ಮಾತಿನಿಂದ ನನ್ನನ್ನು ಪವಿತ್ರನಾಗಿ ಮಾಡಬಹುದಾಗಿತ್ತಲ್ಲ. ಏತಕ್ಕಮ್ಮ ಸುಮ್ಮನಿದ್ದೆ? ಏತಕ್ಕೆ ಅಮ್ಮ? ನೀನು ನನ್ನ ಎತ್ತ ತಾಯಿ, ದೈವಕ್ಕೆ ಸಂಬಂಧ. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿ ಆಗುವೆನಮ್ಮ, ಪರಮ ಪಾಪಿ ಆಗುವೆ. ಅಮ್ಮ ಜನನಿ, ಇಷ್ಟು ದಿನಗಳಾದ ಮೇಲಾದರೂ ಮಗನೆಂಬ ಕರುಣೆ ತೋರಿದಲ್ಲ, ಈ ಉಪಕಾರ ಭಾಗ್ಯವನ್ನು ಹೇಗೆ ತೀರಿಸಲಿ ತಾಯಿ? ಹೇಗೆ ತೀರಿಸಲಮ್ಮ? ಹೇಗೆ ತೀರಿಸಲಿ? ಕಂದ
ಹಡೆದೆನು ನಿನ್ನ ಲೋಕ ಪವಾದಕ್ಕೆ ನದಿಯಲೆಸೆದೆನು ಕಣ್ಣೀರಿನ ಆರಾಧನೆ ತಾಯಿಯ ಈ ವೇದನೆ ಕಣ್ಣೀರಿನ ಆರಾಧನೆ ತಾಯಿಯ ಈ ವೇದನೆ ನಿನ್ನ ನೋಡಲೆಂದು ಮಾತಾಡಲೆಂದು ನಿನ್ನ ನೋಡಲೆಂದು ಮಾತಾಡಲೆಂದು ಪರಿತಪಿಸಿ ನಾ ಬಂದೆನೋ ಪರಿತಪಿಸಿ ನಾ ಬಂದೆನೋ ಕಂದ ಬಾಲ ನಿನ್ನ ತಾಯಿ ನಾನೇನಯ್ಯ ನೀ ಜೀವ ನಿನ್ನದೇನಯ್ಯ ಕ್ಷಮಿಸು ಕಂದ ನಿನ್ನ ಅಮ್ಮ. ತಾಯಿಯನ್ನು ಕ್ಷಮಿಸು ಎತ್ತ ತಾಯಿಯಾದ ನೀನು ಈ ರೀತಿ ಮಾತನಾಡಬಾರದಮ್ಮ. ನಾನು ಹತಭಾಗ್ಯನಮ್ಮ, ನಾನು ಹತಭಾಗ್ಯನಮ್ಮ. ನನ್ನ ಕರ್ಮಕ್ಕೆ ನೀನೇನು ಮಾಡುವೆ ತಾಯಿ? ಕಂದ ನಿನ್ನ ಪಾದ ಪೂಜೆಯನ್ನು ಮಾಡಿಕೊಂಡಿರುವ ಆ ಪಾಂಡವರೇ ಸುತ್ತಿದ ಶಾಲೆಯಮ್ಮ. ಅಂತ ಭಾಗ್ಯವು ಈ ಪಾಪಿ ಕರ್ಣನಿಗೆ ಎಲ್ಲಿಂದ ಬರಬೇಕು ತಾಯಿ? ಕಂದ ಎಲ್ಲಿಂದ ಬರಬೇಕಮ್ಮ? ಇಲ್ಲಿ ನೋಡು, ಆದದ್ದು ಆಗಿ ಹೋಯಿತು. ಆ ಕೌರವರೊಡನೆ ಸೇರಬೇಡ, ನೀ ಪಾಂಡವರೊಡನೆ ಸೇರಿಕೋ ಮಗು. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಏನಾದರೂ ಕೇಳ್ತಾಯಿ. ನಾನು ಜೀವಿಸಿರು ತನಕ ನಾನು ಆಲೆಲ್ಲ ಕೌರವೇಶ್ವರನಿಗೆ ದ್ರೋಹವನ್ನು ಮಾಡಲಾರೆನು ತಾಯಿ, ಮಾಡಲು. ಆಗಲ್ಲ ಮಗನೇ, ನಾನು ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುತ್ತಿರುವೆನು. ಪಾಂಡವರ ಮೇಲೆ ವೈರವನ್ನು ಕಳೆ, ಸೌಭದ್ರ ದಾನವನ್ನು ಮಾಡು ಕಂದ. ನೀನೇ ಹೇಳು ತಾಯಿ, ವೈರ ಮಾತೆಯಾದ ನೀನು ಹೇಳು. ಪರದಾತನು ನನ್ನ ತೊರೆಯದೆ, ನನ್ನ ಕೌರವೇಶ್ವರನನ್ನು ತೊರೆಯದೆ ಅಮ್ಮ. ಕಂದ ಆತನು ನನ್ನನ್ನೇ ನಂಬಿ ಯುದ್ಧವನ್ನು ಓಡಿರುವಾಗ ಆತನ ಕಾರ್ಯವೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾದರೆ ಇಂಥ ಸನ್ನಿವೇಶವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ಸ್ವರ್ಗದಲ್ಲಿರುವ ನನ್ನ ತಂದೆ ತಾತಂದರು ನರಕಕ್ಕೆ ಬೀಳಲೇ. ಅಯ್ಯೋ ಕಂದ, ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು
ಕರ್ಣ ಇಂಥ ನೀಚನೆಂದು ಸಭಿಸರುವೆ ತಾಯಿ. ಅಮ್ಮ, ಇಂಥ ಸನ್ನಿವೇಶದಲ್ಲಿ ವೀರ ಮಾತೆಯಾದ ನೀನೇ ಹಿತ ಬೋಧನೆ ಮಾಡು ತಾಯಿ, ಮಾಡು. ಕಂದ, ಈ ನಿನ್ನ ಮಾತು ನಿಶ್ಚಯ. ಎಷ್ಟೇ ಆಗಲಿ ಪಾಂಡವರು ನಿನ್ನ ಬೆನ್ನ ಬಿದ್ದ ಸಹೋದರರಲ್ಲವೇ? ನೀವಾರು ಜನ ಸೇರಿ ರಾಜ್ಯ ಭಾರ ಮಾಡೋದನ್ನು ನಾನು ಈ ಕಣ್ತುಂಬ ಕಂಡು ಸಂತೋಷ ಪಡಬೇಕಲ್ಲವೇ? ನಾ ಸಂತೋಷ ಪಡಬೇಕಲ್ಲವೇ? ಅಮ್ಮ, ನೀನೇ ಹೇಳು ಅಮ್ಮ, ನೀನು ವೀರ ಮಾತೆ, ನೀನೇ ಹೇಳು. ನನ್ನನ್ನೇ ನಂಬಿ ಆ ನನ್ನ ಸ್ವಾಮಿ ಯುದ್ಧವನ್ನು ಹೂಡಿರುವಾಗ ಇಂಥ ಸನ್ನಿವೇಶವನ್ನು ಕಲ್ಪಿಸಿಕೊಂಡು ನನ್ನಿಂದಲೇ ಆ ಕಾರ್ಯವನ್ನು ಸಾಧಿಸಬೇಕಾದಾಗ ಇಂಥ ಸನ್ನಿವೇಶವನ್ನು ಕಲ್ಪಿಸಿಕೊಂಡು ಅವನನ್ನು ತೊರೆಯುವುದು ಧರ್ಮವೇ ತಾಯಿ? ನೀನೇ ವೀರ ಮಾತೆಯಾದ ನೀನೇ ಹೇಳು ತಾಯಿ, ಹೇಳು. ನೀನು ಹಿತಬೋಧನೆ ಮಾಡುತ್ತಾಯಿ, ಮಾಡು. ಮಹಾಪ್ರಾಣ ಎಂಬ ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಆ ಪಾಂಡವರಿಗೆ ಭಯವೆಲ್ಲಿರುವುದು? ಬಿಡು ಚಿಂತೆಯನ್ನು. ಚಿಂತಿಸದೆ ಹೇಗಿರಲಿ, ದುರ್ಯೋಧನನು ಲೋಕೈಕ ವೀರನಾದ ನೀನು ಪಾಂಡವರ ಮೇಲೆ ದ್ವೇಷ ಸಮರಗಳನ್ನೇ ಸಾಧಿಸುತ್ತಿರುವಾಗ ನಾ ಚಿಂತಿಸದೆ ಹೇಗಿರಲಿ ಕಂದ? ಹೋಗಲಿ, ನಾಳಿನ ಶುದ್ಧ ರಣರಂಗದಿಂದ ನೀ ಪರಮುಖನಾಗು. ಅಮ್ಮ, ಈ ಕರ್ಣನು ಅಂತ ನೀಚನಲ್ಲ ತಾಯಿ. ಪೌರುಷರಿರುವವರೆಗೂ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಪಡಿವೆನು. ಅಮ್ಮ, ಈ ಪ್ರಪಂಚವು ನನ್ನನ್ನು ಸೂತ ನೀಚ ಈನ ಕುಲವಲೆಂದು ಆಳಿಸಿಬಿಟ್ಟಿದ್ದಾಗ ಈನ ಕುಲನನ್ನು ಉದ್ಧಾರ ಮಾಡಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕವನ್ನು ಮಾಡಿ ಹೃದಯನ ಸಲಕನಂತೆ ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಇಂಥ ಸನ್ನಿವೇಶವನ್ನು ಕಲ್ಪಿಸಿಕೊಂಡು ಆತನು ದೊರೆಯುವುದು ಧರ್ಮವೇ ತಾಯಿ? ಧರ್ಮವೇ. ಸರ್ವತ ಆಗಲಾರನು, ಸರ್ವತ ಪರಮುಖ ಆಗಲಾರನು ತಾಯಿ. ಹೌದಮ್ಮ. ಹೋಗಲಿ ಬಿಡು ಮಗನೇ, ಹೋಗಲಿ. ನಾಳಿನ ಯುದ್ಧ ರಣರಂಗದಲ್ಲಿ ಪಾಂಡವರಾರಾದರೂ ನಿನ್ನ ಕೈಗೆ ಸಿಲುಕಿದರೆ ಅವರನ್ನ ಕೊಲ್ಲಬೇಡ ಕಂದ, ಕೊಲ್ಲಬೇಡ. ಅಮ್ಮ ಜನನಿ, ಅಮ್ಮ, ಪಾಂಡವರೆಂದರೆ ಎಷ್ಟೊಂದು ಪ್ರೀತಿ, ಮಮತೆ, ಅಕ್ಕರೆ, ಮನೋಭಾವ. ಆದರೆ ನಾನು ಎಲ್ಲಿದ್ದರೂ ಸೂತಪುತ್ರನಲ್ಲವೇ? ಅಮ್ಮ, ಯಾರನ್ನಾದರೂ ಉಳಿಸಬಲ್ಲೆ? ಯಾರನ್ನಾದರೂ ಉಳಿಸಬಲ್ಲೆ? ನನ್ನ ಪರಮ ವೈರಿ ಎನಿಸಿದ ಅರ್ಜುನನು ಮಾತ್ರ ಉಳಿಸಲಾರೆ ತಾಯಿ. ಹೌದಮ್ಮ. ಅರ್ಜುನನ ಮೇಲೆ ನಿನಗಿಷ್ಟು ಕೋಪಬೇಕಯ್ಯ? ಅಮ್ಮ, ಅರ್ಜುನನೊಡನೆ ಯುದ್ಧವನ್ನು ಮಾಡುವುದನ್ನು ನನ್ನ ಸ್ವಾಮಿ ಕಣ್ಣಾರೆ ನೋಡಿ ಸಂತೋಷ ಪಟ್ಟರೆ ಆಗ ಈ ಜನ್ಮವು ಸಾರ್ಥಕವಾಗುವುದೇ ತಾಯಿ, ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಿಗೆ ಒಬ್ಬರಿಗೆ ಮಾತ್ರ ಸ್ಥಳವಿರುವುದು. ನನ್ನಿಂದ ಒಂದು ವೇಳೆ ಅರ್ಜುನನೇ ಮೃತಪಟ್ಟ, ಹೌದಮ್ಮ, ಅರ್ಜುನನಿಂದಲೇ ನಾನು ಒಂದು ವೇಳೆ ಮೃತಪಟ್ಟರು ನಿನಗೆ 5 ಮಕ್ಕಳು ಉಳಿದೇ ಉಳಿರು. ಇದಕ್ಕೆ ಏತಕಮ್ಮ ಚಿಂತಿಸುವೆ? ಬಿಡು ಚಿಂತೆ ಜನ. ನಿನ್ನ ನೆಚ್ಚಿಗೆ ತೊಂದರೆಗೆ ನಾ ಗುರಿಪಡಿಸಲಾರೆ. ಕೊನೆಯದಾಗಿ ನನ್ನದೊಂದು ಮಾತಿರುವುದು, ಅದನ್ನಾದರೂ ನಡೆಸಿಕೊಡುವೆಯಾ? ಅಮ್ಮ ತಾಯಿ, ಎತ್ತ ತಾಯಿಯ ಋಣವನ್ನು ಇದರಿಂದಲಾರದು ತೀರಿಸಿಕೊಂಡು ಅದೇನು ಹೇಳು ತಾಯಿ, ಹೇಳಮ್ಮ, ಹೇಳು ತಾಯಿ. ಕಂದ, ಖಂಡಿತವಾಗಿಯೂ ನಡೆಸಿಕೊಡುವೆಯಾ? ಖಂಡಿತವಾಗಿ ನಡೆಸಿಕೊಡುವೆ. ನುಡಿದಿ ನಡೆಸಲಾರದ ಕಡುಕೂಳನ ಈ ಕರ್ಣಪೇಳು ಸೂರ್ಯ ತನುಜ ಬಿಡು ಬಿಡು ಚಿಂತೆಯ ಮಾತೆಯೇ. ಅಮ್ಮ ಜನನಿ, ಬಿಡು ಬಿಡು ಚಿಂತೆಯ ಮಾತೆಯೇ, ನಡೆಸುವ
ಬೇಡುವೆನು ಮಾತೃಪಿತಾನ ಧರ್ಮದಾನ ಜನನೀ ತೊಟ್ಟ ಬಾಣವ ತೊಳೆದಿರು ಕರ ಮುಗಿದು ಬೇಡುವೆನು ಮಲ್ಲಿಸು ಮಾತೆ ನೀನ ಪ್ರಾಣ ಪದಕ ತೊಟ್ಟ ಬಾಣವ ತೊಳೆದಿರು ರಣದಿ ಕಟ್ಟ ಕಳೆಯ ತನಕ ಕರ ಮುಗಿದು ಬೇಡುವೆನು ಮಲ್ಲಿಸು ಮಾತೆ ನೀನ ಪ್ರಾಣ ಪದಕ ಸಹಜ ನರಂಬರೆಯೇ ಕುವರ ಶುದ್ಧರಣ ರಂಗದಲ್ಲಿ ನೀ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಮಗನೇ. ಓ ಸಿಂಹೋಲನ ಸಂಪೂರ್ಣವಾಗಿ ಲೀಲೆ ಕೆಟ್ಟಲು ಅಷ್ಟದಿಕ್ಪಾಲಕರ್ಯ ಮನು ಮುನಿಗಳಿರ ಆ ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ಬಂದು ನನ್ನ ವಜ್ರದ ಕವಚವನ್ನೇ ಅಪಹರಿಸಿದನು. ನಿನ್ನ ದುರಾದೃಷ್ಟಕ್ಕೆ ಸರಿಯಾಗಿ ಇದರನ್ನು ಬೆಲ್ಲನ್ನೇ ಮುರಿದು ಬಿಸಾಕಿದನು. ಶ್ರೀಕೃಷ್ಣ ಪರಮಾತ್ಮನು ಬಂದು ನನ್ನ ನನ್ನ ಜನ್ಮರ ವೃತ್ತಾಂತವನ್ನು ತಿಳಿಸಿ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗಲಾದರೂ ನನ್ನ ಎತ್ತ ತಾಯಿ ಬಂದು ಮಗನೇ ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನವನ್ನು ಪಡೆದಳು. ಪಡೆಯಲಿ. ದೈವ ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿರುವುದು ಮಾಡಲಿ. ಪೌರುಷರಿಗೂ ಹೋರಾಡಿ ಆಲಲ್ಲ ಸ್ವಾಮಿಗಾಗಿಯೇ ಪಡಿವೆನು. ಅಮ್ಮ ಅಮ್ಮ ಜನನಿ, ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷದಿಂದ ನೀನು ಹೋಗಿ ಬಾ. ಹೋಗಿ ಬರಲೇ ಅಮ್ಮ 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 ಸ್ವಲ್ಪ ನಿಲ್ಲುತ್ತಾರೆ. ಅಮ್ಮ ಅಮ್ಮ ಪಾಂಡವರ 5 ಜನ ಮಕ್ಕಳಲ್ಲಿ ಇದೇ ಕರಳಿನಿಂದ ಆಲಂಗಿಸಿ ಆಡಿಸಿ ನೆಕ್ಕು ನಲಿಸಿದ ಇದೇ ಕೈಯಲ್ಲ. ಅಮ್ಮ ಅಮ್ಮ ಒಂದು ಸತಿ ಆಲಂಗಿಸಮ್ಮ, ಅಮರಲಾಗುವೆ ಅಮರಲಾಗುವವನಮ್ಮ, ಅಮರಲಾಗುವೆ. ಅಮ್ಮ ಮಗನೇ, ಈ ಯುದ್ಧವು ಅಮ್ಮ ಈ ಯುದ್ಧವು ಮುಗಿಯವರ್ತಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರಲ್ಲೂ ಹೇಳಬೇಡ ತಾಯಿ, ಹೇಳಬೇಡ. ಏಕೆ ಕಂದ? ಒಂದು ವೇಳೆ ಈ ಯುದ್ಧದಲ್ಲಿ ನಾನೊಂದು ವೇಳೆ ಮಡಿದರೆ ಕಂದ, ಸತ್ಯ ಸಂಧಾನದ ಧರ್ಮರಾಯನ ಕೈಯಲ್ಲಿ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ತಮ್ಮ ವಿಷಯದಲ್ಲಿ ಬೇಡಿಕೊಳ್ಳುವೆನು ತಾಯಿ, ಬೇಡಿಕೊಳ್ಳುವೆನು. ದೈವವೇ, ಇಂತಹ ಸಂಕಟ ನಾಶಗಳಿಂದ ಉಳಿಯುವ ಸಾಮ್ರಾಜ್ಯವಾದರೆ ಇಂತಹ ಸಾಮ್ರಾಜ್ಯವೇ ಇಲ್ಲದೆ ಆಗಲಿ. ಮೈಕಾ ಲೈಟಾ ಅಮ್ಮ ಅಮ್ಮ ನಿನ್ನ ಮುಖವನ್ನು ಈ ಯುಗದಿ ಕಾಣಲಹುದೆಂದು. ಅಮ್ಮ ಹೌದಮ್ಮ, ಅಮ್ಮ ನಿನ್ನ ಮುಖವನ್ನು ಈ ಯುಗದಿ ಕಾಣಲಹುದೆಂದು ಬಗೆ ಬಗೆಯಿಂದಲೇ
ಕಣ್ಣೀರದರೆದೆ ಬಗೆ ಬಗೆಯಿಂದಲಿ ಕಣ್ಣೀರದರೆದೆ ಅಮ್ಮ ಹೋಗಿ ಬರುವೆಯಾ ಅಮ್ಮ ಹೋಗಿ ಬರುವೆಯಾ ಅಮ್ಮ ಮಗನೇ ನಿನ್ನ ಮೊಗವನು ಯುಗದಿ ಕಾಣಲಹುದೆ ಮಗನೇ ನಿನ್ನ ಮೊಗವನು ಯುಗದಿ ಕಾಣಲಹುದೆ ಬಗೆ ಬಗೆಯಳು ನಂದು ಕಣ್ಣೀರ ಗರಿವೆ ಬಗೆ ಬಗೆಯಳು ನಂದು ಕಣ್ಣೀರ ಗರಿವೆ ಕಂದ ಮಗನೇ ಹೋಗಿ ಬರುವೆನು ಮಗನೇ ಹೋಗಿ ಬರುವೆನು ಅಮ್ಮ ಹೋಗಿ ಬರುವೆಯಾ ಹೋಗಿ ಬರುವೆನು ಮಗನೇ ಹೋಗಿ ಬರುವೆನು ಹೋಗಿ ಬರುವೆಯಾ ಹೋಗಿ ಬರುವೆಯಾ ಅಮ್ಮ ಹೋಗಿ ಹೋಗೇ ಬಿಟ್ಟಳು ಪಾಂಡವರ ತಾಯಿ ಕುಂತಿದೇವಿ ನಾನು ರಾಧೆಯ ದೈವ ಬಲವಿಲ್ಲದ ಮನುಷ್ಯನು ಬದುಕಿದ್ದರೂ ವ್ಯರ್ಥವೇ ಈ ವಿಧಿ ನಿನ್ನ ನೀಲೇ ಅಗಣಿತ ವಿಧಾತ ನಾಟಕ ಬಲ್ಲವರು ಯಾರೋ ಮಾನವ ಜೀವ ಮದಕಾರಿ ಎಲ್ಲ ಮಾಯಾ ಜಾಲ ವಿಧಿ ಕೈದ ಮೋಸದಿಂದ ಗತಿ ನನ್ನಾದ ಜಗದಿ ವಿಧಿ ಕೈದ ಮೋಸದಿಂದ ಎನ್ನಯ್ಯ ಬಾಳು ಕಣ್ಣೀರು ಜಗದಿ ಎನ್ನಯ್ಯ ಬಾಳು ಕಣ್ಣೀರು ಜಗದಿ ಪಾಲಿಪನಾರೋ ನೀ ನನ್ನ ದಯದಿ ಪಾಲಿಪನಾರೋ ನೀ ನನ್ನ ದಯದಿ ಕೊನೆಗಾಲಿಸಯ ಕರ್ಮದ ಬಲ್ಲಲ ಕೊನೆಗಾಲಿಸಯ ಕರ್ಮದ ಕಂದನ ದಾರಿಯ ಕಾಡದ ಅಂದಲ ತೆರೆಯಾದೆ ದಾರಿಯ ಕಾಣದ ಅಂದನ ತೆರೆಯಾದೆ ವಿಧಿ ಗೈದ ಮೋಸದಿಂದ ಗತಿ ನನಾದೆ ಜಗದಿ ವಿಧಿ ಗೈದ ಮೋಸದಿಂದ ಸುರಸಿದ ಕಣ್ಣೀರ ಪ್ರಾತಃ ಕಾಲದ ಉದಯ ಗೀತೆಯು ಶ್ರುತಿ ತಪ್ಪಿ ಮೃತ್ಯುವಿನ ಸ್ವರದಂತೆ ಕೇಳಿ ಬಂತು. ರಕ್ತವರ್ಣದ ಕರಾಳ ಧೂಮಕೇತ ಒಂದು ಕಣ್ಣಿನ ಮುಂದೆ ಬಂತು, ನಿಂತಂತಾಯಿತು. ಆಕಾಶದಲ್ಲಿರುವ ನಕ್ಷತ್ರಗಳು ಒಂದೆರಡು ಭೂಮಿಗುರುಳಿದವು. ಹೇ ದಯಾಮಯ, ಈ ನಿಮಿತ್ತಗಳನ್ನೆಲ್ಲ ನೋಡುತ್ತಿದ್ದರೆ
ಅಮ್ಮ. ಯಾರು? ಅಮ್ಮ, ಕಂದ, ನಾನು ಈ ದಿನ ನೀನೇ. ರಾತ್ರಿ ಎಲ್ಲವೂ ನಿದ್ದೆ ಇಲ್ಲದೆ ನಿನ್ನ ಬರುವಿಕೆಗಾಗಿ ಕಾಯುತ್ತಿದ್ದೆನು. ಏ ದಯಾಮಯ, ನನ್ನ ಕಂದನಿಗೆ ಯಾವ ಅಮಂಗಳವೂ ಬಾರದಂತೆ ಕಾಪಾಡು ಸ್ವಾಮಿ. ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ಆಶೀರ್ವದಿಸು. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ. ನಿನಗೆ ಯುದ್ಧಕ್ಕೆ ಹೋಗಲು ಅನುಜ್ಞೆಯನ್ನು ಕೊಟ್ಟವರಾರು? ಅಮ್ಮ, ಈ ಬಾಹುಗಳಲ್ಲಿ ಬಲವಿರುವ ತನಕ ಈ ದುರ್ಯೋಧನನು ಯಾರ ಆಜ್ಞೆಯನ್ನು ನಿರೀಕ್ಷಿಸುವುದಿಲ್ಲ ಜನನಿ. ಅದು ಅಲ್ಲದೆ ಕುರುಕ್ಷೇತ್ರ ಯುದ್ಧ ಸಂಗ್ರಾಮದಲ್ಲಿ ನಮ್ಮ ಸೈನ್ಯ ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೆ ಜನನಿ? ತಿಳಿದಿರುವೆನು. ಅದು ನಿನ್ನ ಧಾರ್ಮಿಕ ಪ್ರದರ್ಶನವೆಂದು ನಾನು ಭಾವಿಸಿದ್ದೆನು. ನೀನು ನಿಜವಾಗಿಯೂ ಯುದ್ಧವನ್ನು ನೋಡಿರುವೆ ಎಂದು ನಾನು ಕಂಡೇನು ಬಿಡು. ಅಮ್ಮ, 100 ಜನ ಪುತ್ರರನ್ನು ಎತ್ತ ಮಾತೆ ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಭಯಭೀತಳಾಗುವುದೇ ಜನನಿ? ಕಂದ, ಚಲವೇಕೆ ಕುರು ನಂದನ, ಚಲವೇಕೆ ಕುರು ನಂದನ, ನಿನ್ನ ಛಲಧಾಬಿರೆ ಕವೆ ದೇವಂತ ವದನ, ಚಲವೇಕೆ ಕುರು ನಂದನ. ಹರಿಯೋಧನ, ದುಡುಕಿ ನೀ ಕೆಡಬೇಡ, ಕೆಡುಕನಾಗಿಸಬೇಡ. ದುಡುಕಿ ನೀ ಕೆಡಬೇಡ, ಕೆಡುಕನಾಗಿಸಬೇಡ. ಪಾಂಡವರೊಳು ನೀ ದ್ವೇಷವೆನಿಸಬೇಡ. ಪಾಂಡವರೊಳು ನೀ ದ್ವೇಷವೆನಿಸಬೇಡ. ಹೊರ ಪಾಂಡವರ ಸಾಧನ ಸಮಾನ. ಹೊರ ಪಾಂಡವರ ಸಾಧನ ಸಮಾನ. ಸಾಹಸದಿಂದಲೇ ಸಾಧಿಸದಿರುವಿರ, ಸಾಹಸದಿಂದಲೇ ಸಾಧಿಸದಿರುವಿರ. ಛಲವೇಗೆ ಕಂದ, ಛಲವೇಗೆ ಕುವರ, ಛಲವೇಗೆ ಕುರುನಂದನ, ಈ ಕಡು ನುಡಿಗಳನ್ನೇ ನುಡಿಯದಿರುನೇ. ಅಮ್ಮ, ಕಡು ನುಡಿಗಳನ್ನೇ ನುಡಿಯದಿರುನೇ. ಸಾಕು ನಿನ್ನ ನೀತಿ ಬೋಧೆ ಕೇಳಲು, ಸಾಕು ನಿನ್ನ ನೀತಿ ಬೋಧೆ ಕೇಳಲು. ಕುರುಪತಿಗೆ ಸಮರಿಗರೆ ಈದರೆಯೋಳು, ಕುರುಪತಿಗೆ ಸಮರಿಗರೆ ಈದರೆಯೋ. ಭಯಬೇಕೆ ಬಿಡು ಮಾದೇವಿ, ನಿನ್ನ ವರದಾದಿ ಬೇಗೆಯ ಶ್ರೀಮಂತವದನೆ. ಭಯಬೇಕೆ ಬಿಡು ಮಾದೇವಿ. ಅಮ್ಮ, ಮರಗಾಂಧಾರದ ವಂಶದ ನಂದಿನಿ ಸದಸುತರ ಪಡೆದ ಮಹಾಜನನೇ. ಅಮ್ಮ, ಮರಗಾಂಧಾರದ ವಂಶದ ನಂದಿನಿ ಸದಸುತರ ಪಡೆದ ಮಹಾಜನನೇ. ವ್ಯಾಕುಲವೇಕೆ ಪಡೆದಿರು ಚಿಂತೆ, ವ್ಯಾಕುಲವೇಗೆ ಪಡೆದಿರು ಚಿಂತೆ. ಚಲದಂಕ ಮಲ್ಲನ ಚಲವನ್ನರಿತು,
ಛಲದಂಕ ಮಲ್ಲನ ಛಲವನ್ನರಿದು ಭಯವೇಕೆ ಬಿಡು ಮಾತೆಗೆ ನಿನ್ನ ವರದಾಗಿ ಬೇಗೆಯ ಧೀಮಂತ ಮದನೆ ಭಯವೇಕೆ ಬಿಡು ಮಾತೆ ಭಯವೇಕೆ ಬಿಡು ಮಾತೆ ಭಯವೇಕೆ ಬಿಡು ಮಾತೆಯೇ ಅಮ್ಮ 100 ಪೋಂಢವರು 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 ಆ ಪಾಂಡವರು ಮಾಡಿದ್ದು ಧರ್ಮ ಸಮ್ಮತವಾದರೆ ಅಂತ ಧರ್ಮಕ್ಕೆ ನನ್ನ ಸದಾಧಿಕಾರವಿರಲಿ 100 ಜನ ಪುತ್ರರನ್ನು ಎತ್ತ ಮಾತೆ ಒಂದಲ್ಪ ಯುದ್ಧಕ್ಕಾಗಿ ಇಷ್ಟೊಂದು ಭಯಭೀತಳಾಗುವುದೇ ಜನನಿ ಯುದ್ಧವು ಕ್ಷತ್ರಿಯ ಧರ್ಮ ನಾನು ಆ ಧರ್ಮವನ್ನು ಪಾಲನೆ ಮಾಡುತ್ತಿರುವನಷ್ಟೇ ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಮಗನೇ ಪಾಂಡವರನ್ನು ನಾನಾ ರೀತಿಯಲ್ಲಿ ಹಿಂಸಿಸಿದೆ ಮೋಸದಿಂದ ರಾಜ್ಯವನ್ನ ಅಪಹರಿಸಿದೆ ದುರ್ಯೋಧನ ಹೀಗಲಾದರೂ ತಾಯಿ ಮಾತನ್ನು ಕೇಳು ಕಂದ ತಾಯಿಯ ಮಾತನ್ನು ನಿರಾಕರಿಸಬೇಡ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರೊಡನೆ ಸಮಾನ ಭಾವದಿಂದ ಬಾಳು ಅಮ್ಮ ಮಾತೃವಾಕ್ಯವನ್ನು ತಿರಸ್ಕರಿಸಿದ ಮಹಾಪಾಪವು ನನ್ನ ಪಾಲಿಗೆ ಕಂಡಿಟ್ಟ ಬತ್ತಿಯಾದರೂ ಸರಿ ಆ ರಣಹೇಡಿಗಳಾದ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸೇ ಬಿಡುತ್ತೇನೆ ನೀನು ಆಹ್ವಾನಿಸುತ್ತಿರುವುದು ಯುದ್ಧವನ್ನಲ್ಲ ನಿನ್ನ ಮೃತ್ಯುವನ್ನು ಹಸ್ತಿನಾವತಿಯ ರತ್ನ ಸಿಂಹಾಸನವ ರಕ್ತದ ಕೋಡಿಯಲ್ಲಿ ಕಚ್ಚಿ ಹೋಗುವುದು ಒಳಗೆ ಹೋಗಲಿ ಹಸ್ತಿನಾವತಿಯ ಸ್ತ್ರೀಯರೆಲ್ಲವೂ ತಮ್ಮ ತಮ್ಮ ಮಾಂಗಲ್ಯಗಳನ್ನು ಕೈ ಹಿಡಿದು ನಿಲ್ಲುವರು ಹಿಡಿದು ನಿಲ್ಲಲಿ ಹಸ್ತಿನಾವತಿಯ ರಕ್ತದ ಕೋಡಿಯಲ್ಲಿ ಮುಳುಗಿ ಹೋಗುವುದು ದುರ್ಯೋಧನ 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 ನೀನು ಮಾನವನೋ ಇಲ್ಲ ದಾನವನೋ ನಾನು ಈ ಕ್ಷಣದಿಂದ ಮಾನವನಲ್ಲ ಜನನಿ ಹಾಗಾದರೆ ಕೇಳು ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ ಇಲ್ಲಿಂದ ಹೊರಟು ಹೋಗು ಅಮ್ಮ ಅಯ್ಯೋ ನನ್ನ ಮಕ್ಕಳಲ್ಲಿ ಪ್ರೀತಿಯಿಂದ ಸಾಕಿ ಸಲಹಿದ್ದು ನನ್ನ ದುರ್ಯೋಧನಲ್ಲವೇ ಇರಲಿ ಅವನನ್ನು ಕರೆಯಿಸಿ ಆಶೀರ್ವದಿಸಿ ಕಳಿಸುವೆನು ಕಂದ ಅಮ್ಮ ದುರ್ಯೋಧನ ಅಮ್ಮ ನನ್ನೆದುರು ಮೊಣಕಾಲೂರಿ ಕುಳಿತುಕೋ ಈ ಗಾಂಧಾರ್ಯ ಸ್ಪರ್ಶದಿಂದ ಒಂದು ಹುಲ್ಲು ಕಡ್ಡಿ ಕೂಡ ವಜ್ರಕ್ಕಿಂತಲೂ ಕಠಿಣವಾಗಲಿ ಯಾರಲ್ಲಿ ಧರ್ಮವಿದೆಯೋ ಅವರಿಗೆ ಜಯವಾಗಲಿ ಯಥೋ ಧರ್ಮಸ್ತತೋ ಜಯ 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 ಕಾಲೋಚಿತವಾದ ಧರ್ಮಕ್ಕೆ ಜಯವಾಗಲೇಬೇಕು ಕ್ಷತ್ರಿಯ ಧರ್ಮಕ್ಕಾಗಿ ಪಣಬಂಧವನ್ನು ಕಿತ್ತೆಸೆದ ಐ ಚಲದಂಕ ಮಲ್ಲ ಕೌರವೇಶ್ವರನಿಗೆ ಜಯವಾಗಲೇಬೇಕು ಇನ್ನು ಸಾವಕಾಶ ಬೇಕೆ ದಸ ದಿಕ್ಕುಗಳು ಕಿವುಡಾಗುವಂತೆ ಬಾರ್ಕಹೇಲಿ ರಣಕಹಳಗಳು ಮುಗಿಲು ಮುಟ್ಟುವಂತೆ ಜಯಂಕರಿಸಲಿ ರಣದುದೊಂಬಿಗಳು ಆಡಲಿ ನಮ್ಮ ಸರ್ಪ ಲಾಂಛನಗಳು ಇಲ್ಲಿ ಕಾಣುವ ಮಂಗಳದ ಮುಂಬೆಳಕೆ ಆ ಹೇಡಿಗಳ ಪಾಂಡವರ ಅಮಂಗಳಕ್ಕೆ ನಾಂದಿ
ಅಂತರಂಗ ಸಖನೇ ಕೇಳದೆ ವೇದನೆ ಅಂತರಂಗ ಸಖನೇ ಕೇಳದೆ ವೇದನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಓ ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಪ್ರಾಣೇಶ್ವರಿ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ ಏತಕ್ಕೆ ಈ ಕರೆ ಎನ್ನೊಲವಿನ ಅಪ್ಸರೆ ಒಲವಿನಲಿ ಎನ್ನೊಲವಿನಲಿ ಎನ್ಮನವೂ ಕಾದಿರೆ ಆಹಾ ಯಾ ಒಲವಿನಲಿ ಎನ್ನೊಲವಿನಲಿ ಎನ್ಮನವೂ ಕಾದಿರೆ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಕಾಮನ ಬಿಲ್ಲನ್ನು ಹಾಸುವೆನಲ್ಲೇ ನಿನ್ನ ಹಾದಿಗೆ ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ ಕಾಮನ ಬಿಲ್ಲನ್ನು ಹಾಸುವೆನಲ್ಲೇ ನಿನ್ನ ಹಾದಿಗೆ ಆಹಾ ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ ಕಾಯಿಸೆನು ನೋಯಿಸೆನು ಬಾರೇ ಸನಿಹಕ್ಕೆ ಕಾಯಿಸೆನು ನೋಯಿಸೆನು ಬಾರೇ ಸನಿಹಕ್ಕೆ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಪ್ರಾಣೇಶ್ವರ ಈಗ ನಮಸ್ಕರಿಸುವೆನು ನನ್ನ ಹೃದಯಾದ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ಸ್ವಾಮಿ. ಸುಂದರಿ ದೇವ, ನೀನು ನಿನ್ನ ದೇವನ ಸಂದರ್ಶನವನ್ನು ಹೊಂದಿದೆ, ಆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು? ಪ್ರಾಣೇಶ್ವರ, ನನ್ನ ಸರ್ವಸ್ವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನಿರುವುದಿದೆ? ಉತ್ತರ ಪ್ರಿಯ, ಅದು ನಿನ್ನ ಹೃದಯದ ಪ್ರೇಮ ಉತ್ತರ. ಆಹಾ, ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿದೆ? ನಾನು ಅದನ್ನು ಬಲ್ಲೆನು ಪ್ರೇಯಸಿ. ಆದರೆ ವಸಂತದ ಬಳಿಯು ದಿನ ದಿನವೂ ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ನಲಿಸಬಹುದು.
ಪಕ್ಷಿಗಳು ದಿನವೂ ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನು ನೆಲೆಸುವುದು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನವೂ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಈ ಪ್ರೇಮದ ವಿಚಾರವೂ ಹಾಗೆಯೇ ಉತ್ತರ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನ, ಈ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ಪ್ರಾಣೇಶ್ವರ, ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾದೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದಳು ನಾನು ನಿರಾಕರಿಸುವೆನೆ? ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ಲವೇ? ಅಲ್ಲವೇ? ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ ಸ್ವಾಮಿ. ಪ್ರಿಯ, ಎಷ್ಟೇ ಆಗಲಿ ನೀವು ನನ್ನ ಪ್ರೇಮದ ಪೂಜಾರಿ ಅಲ್ಲವೇ? ಅಲ್ಲವೇ? ಪ್ರಿಯ, ಅಲ್ಲವೇ ಪ್ರಿಯ? ಪ್ರಿಯತಮ, ಪ್ರಾಣೇಶ್ವರಿ, ಪ್ರಾಣವಲ್ಲಭ, ಪ್ರಾಣವಲ್ಲವೇ? ಆಹೋ, ಓ ಪ್ರೇಮದ ಪೂಜಾರಿ, ಬಾ ನಿನ್ನ ಮನಸ್ಸಿನ ಸಂಚಾರಿ, ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ನಿಂದೆಯ ಸಿಂಗಾರಿ, ಓ ಪ್ರೇಮದ ಪೂಜಾರಿ. ಪ್ರಾಣೇಶ್ವರಿ, ಸಂತೋಷವಾಯ್ತು? ಸಂತೋಷವಲ್ಲವೇ? ನಿಜವಾಗಿಯೂ? ನಿಜವಾಗಿ. ನನ್ನ ಸಖಿ ಬೆಳಗ್ಗೆ ಫ್ಲವರ್ ಮಾರ್ಕೆಟ್. ಹೇಳಿ ಪ್ರಾಣೇಶ್ವರ, ನನ್ನಿಂದ ಏನಾದರೂ ಅಪರಾಧವಾಯ್ತೆ? ಏಕೆ ಮುಖಭಂಗಿ? ಅಪರಾಧವಲ್ಲ ಪ್ರಿಯ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯ ಎಲ್ಲ ಇರ್ತಾರೆ. ಏನು ಮಾಡಲಿ ಪ್ರಾಣೇಶ್ವರ? ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ? ಇಲ್ಲ ಉತ್ತರ.
ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರೋರು. ನನ್ನನ್ನು ನಗುಮುಖದಿಂದ ಕಳುಹಿಸಿಕೊಡು ಪ್ರೇಯಸಿ. ಪ್ರಾಣೇಶ್ವರಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೆ ಓ ನಲ್ಲೆ ಓ ನಲ್ಲೆ ಓ ನಲ್ಲೆ, ಏನೋ ಮೋಡಿ ಮಾಡಿದೆಯಲ್ಲಿ ನಿನ್ನಿ ನಗುವಲ್ಲೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸ್ವರದ ದನಿಯವಳೆ ಕಾಮನ ಭಿನ್ನ ಕಣ್ಣವಳೆ, ಸಪ್ತ ಸ್ವರದ ದನಿಯವಳೆ ಕಾಮನ ಭಿನ್ನ ಕಣ್ಣವಳೆ, ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ, ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ, ಬಾಬಾರೆ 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 ಬಾರೆ ನನ್ನವಳೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಗಮ ಗಮ ಗಮಿಸಿವೆ ಗಮಕಗಳು ನಲ್ಲೇ ನೀ ನೆಡೆಯೊಳಗೆ, ಗಮ ಗಮ ಗಮಿಸಿವೆ ಗಮಕಗಳು ನಲ್ಲೇ ನೀ ನೆಡೆಯೊಳಗೆ, ನಲಿದಿವೆ ಸುತಿಲಯ್ಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ, ನಲಿದಿವೆ ಸುತಿಲಯ್ಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ, ಬಾಬಾರೆ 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 ಬಾರೆ ನನ್ನವಳೆ. ಪ್ರಾಣೇಶ್ವರಿ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ.
ಉಪವಾಸದ ಸಮಯ. ಡೈಲಾಗ್ ಎಲ್ಲಿದೆ? ಪ್ರಾಣೇಶ್ವರ, ಪ್ರಾಣೇಶ್ವರಿ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದು ನಂದೇ ಒಂದು ಸಾರಿ. ಇದೆ, ಏರಿಸಲೇ ಸ್ವಾಮಿ? ಏರಿಸಿದ್ರೆ ಆಹಾ, ಏರಿಸಲೇ? ಇದು ಉಪಹಾಸದ ಸಮಯ. ಆ ಘೋರ ಯುದ್ಧವು ಒದಗಿ ಬಂದಿರುವುದು. ಈಗಲೂ ನೀನು ನಗುತ್ತಿರಲಿ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಕಲಾವಿದನಾದ ಹೃದಯೇನ ವಿಧೇಯ ಬೇರೆ, ಹಾಸ್ಯಪ್ರಿಯೆಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತವೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಿಯಾದ ಗಾನಶಿಲೆಯಾದ ಒಬ್ಬ ಉತ್ತರೆ ನೋಡಿದೆ. ಈಗ ವೀರಸತಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆ ನೋಡು ಪ್ರಿಯ. ಕಾಂತೆ ನಿನ್ನಯ ಮನವು ಮೋಹಿಸೆಯನ್ ಅಡ್ಡಿ ಮಾಡುವವೇನೆ ನಿನ್ನೆ ಕರಗಳು. ಆಹಾ, ಕಾಂತೆ ನಿನ್ನಯ ಮನವು ಮೋಹಿಸೆಯನ್ನನು, ಕಾಂತೆ ನಿನ್ನಯ ಮನವು ಮೋಹಿಸೆಯನ್ನನು ಅಡ್ಡಿ ಮಾಡುವವೇನೆ ನಿನ್ನೆ ಕರಗಳು, ಅಡ್ಡಿ ಮಾಡುವವೇನೆ ನಿನ್ನೆ ಕರಗಳು. ನಾನರಿಯನಿ ನಿನ್ನ ನಟನೆಯ ಜಾಲವ, ನಾನರಿಯನಿ ನಿನ್ನ ನಟನೆಯ ಜಾಲವ, ಕುಟಿಲವ ಸ್ಥಿರಗೊಳಿಸಿ ದೂರ ಸರಿ, ಕುಟಿಲವ ಸ್ಥಿರಗೊಳಿಸಿ ದೂರ ಸರಿ. ನಾನೇನು ಮನದಿ ಆಶ್ರಯವ, ನಿನಗೆ ನಾ ತೋರೆನು ಇಂದು ಕನಿಕರವ. ಪ್ರಾಣೇಶ್ವರ, ನಾಟ್ಯ ಕಲಾದರೆ ನಾಯಕಿಯೇ, ಆವೇಶದೊಳು ನೀನು ಸರಿಯೇ. ಎಲ್ಲ ಸುಳ್ಳು ಸ್ವಾಮಿ. ನಾಟ್ಯ ಕಲಾದರೆ ನಾಯಕಿಯೇ, ಆವೇಶದೊಳು ನೀರು ಸರಿಯೇ, ಆವೇಶದೊಳು ನೀರು ಸರಿಯೇ. ಅಬ್ಬಬ್ಬಬ್ಬಬ್ಬ. ಆವೇಶದೊಳು ನೀರು ಸರಿಯೇ, ಗಗನದಿಂದ ಧರೆಗಿಳಿದ ಚಂದ್ರನ ಸಿತಾರೆ, ಅಬ್ಬಬ್ಬ. ಗಗನದಿಂದ ಧರೆಗಿಳಿದ ಚಂದ್ರನ ಸಿತಾರೆ. ರೂಪಸಿ ಪ್ರಿಯ, ಸತಿಪತಿಯರ ವಿರಹ ಬಹು ಪಾಪ ಎಂಬುದ ಮರೆತೆ ಪಡುವೆ ಸತಾಪ. ಪ್ರಾಣೇಶ್ವರ, ಸತಿಪತಿಯರ ವಿರಹ ಬಹು ಪಾಪ ಎಂಬುದ ಮರೆತೆ ಪಡುವೆ ಸತಾಪ. ಬಿಟೆನ್ನ ಪೌದುಳೆ ತಾಳ್ವೆನು ಕೋಪ. ಅರ್ಥವಾಯಿತು ಸ್ವಾಮಿ? ಅರ್ಥವಾಗಿರಲಿಲ್ಲ ಪ್ರಿಯೆ. ಬಿಟ್ಟೆನ್ನ ಪೌದರೆ ತಾಳ್ವೆನು ಕೋಪ, ನನಗಾಣದಿರು ನಾರಿ ಪ್ರತಾಪ. ನೀ ಮನಗಾಣದಿರು ನಾರಿ ಪ್ರತಾಪ. ನಾನೇನು ಮನದಿ ಆಶ್ರಯವ, ನಿನಗೆ ನಾ ತೋರೆನು ಇಂದು
ಉಪಹಾಸದ ಸಮಯ ಅಲ್ಲವು. ಘೋರ ಯುದ್ಧವು ಒದಗಿ ಬಂದಿರುವುದು. ಈಗಲೂ ನೀನು ನಗುತ್ತಿರಬೇಕು ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಿನ ವಿಧಿಯೇ ಬೇರೆ, ಹಾಸ್ಯಪ್ರಿಯೆಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಿಯಾದ ಗಾನಶಿಲೆಯಾದ ಒಬ್ಬ ಉತ್ತರೆ ನೋಡಿದ್ದೆ. ಈಗ ವೀರಸತಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆ ನೋಡು ಪ್ರಿಯ. ನಾನು ನೋಡುತ್ತೇನೆ. ಆಹಾ, ನಾನು ನೋಡುತ್ತಿರೋದು ಏನನ್ನೋ ಈಶ್ವರ. ಸ್ವರ್ಣದ ಪುತ್ಥಳಿಯಲ್ಲಿ ಶಿರಿಷದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ. ಈಗ ಸಂಸಾರ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯೆ. ಆರ್ಯಾವರ್ತದಲ್ಲಿ ನೀನು ನಾರಿ ರತ್ನಳು, ನೀವು ಕ್ಷತ್ರಿಯ ರತ್ನ. ಯುದ್ಧವು ನಿಮ್ಮ ಕೀರ್ತಿ ಸಂಪತ್ತು ಗೌರವಲ್ಲವೇ ಸ್ವಾಮಿ? ಹಾಗಾದರೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಕನಸು ನಗುವ ಚಂಚಲೆ ಸಕಲಾನಿನ ನೋಡುವ ಬಳಸಲಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಕನಸು ನಾಚಿ ನಗುವ ಚಂಚಲೆ ಸಕಲಾನಿನ ತೋಳಿಂದ ಬಳಸಲಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ ತೋಳಿಂದ ನಾ ಬಳಸಲಿ. ಸುಖ ಸವಿತೇನ ಬನ್ನದ ಕೋಗಿಲೆ. ತೋಳಿಂದ ನೀ ಬಳಸು ಬಿಡಸಾಗರ. ಸುಖ ಸವಿ ಪ್ರೇಮ ಬನ ಚಂದಿರ ಸುಂದರ ಆನಂದ ಗುಣಸಾಗರ. ಮನವು ದಾಸೋತಿರೆ ಒಳ್ಳೆವ ಕಣ್ಣೋಟಕ್ಕೆ ತನುವು ಹಿಗ್ಗಿದೆ ನಿನ್ನ ಈ ರೂಪಕ್ಕೆ. ಮನವು ದಾಸೋತಿರೆ ಒಳ್ಳೆವ ಕಣ್ಣೋಟಕ್ಕೆ ತನುವು ಹಿಗ್ಗಿದೆ. ಮುಡಿದು ತೂಗಿ ಜಡೆಯು ಹೂವ ಮುಡಿದು ತೂಗಿ ಜಡೆಯು ಬಾಗಿ ಬಳ್ಳುತ್ತಿವೆ. ನಾ ತಾಳೆ ವಿರಹ ಬಾಸ್ಲಿಹಕ್ಕೆ ಸುಖ ಸವಿ ಪ್ರೇಮ ಬನ್ನದ ಹೋಗಿವೆ. ಮುಖನಸು ನಾಚಿ ನಗುವ ಚಂಚಲೆ ಸಕನಾನಿನ ತೋಳಿಂದ ಬಳಸಲಿ. ಸುಖ ಸವಿ ಪ್ರೇಮ ಬನ್ನದ ಹೋಗಿವೆ ಚಂಚಲೆ ತೋಳಿಂದ ನಾ ಬಳಸಲಿ. ಎಲ್ಲಿ ಸ್ವಾಮಿ? ರಣಾಂಗಣದಲ್ಲಿ ಬೆಳಗುವನು, ರಣಾಂಗಣದಲ್ಲಿ ಬೆಳಗುವನು ಪ್ರಿಯ. ನನಗಿನ್ನೂ ಅಪಜಯವಿಲ್ಲ. ಬಾರಿ ಅನಿಸಿದೆ.
ತಂಗಾಳಿಯು ನೀನು. ಹುಣ್ಣಿಮೆ ಚಂದಿರ ನೀನು. ತಂಗಾಳಿಯು ನೀನು. ಹುಣ್ಣಿಮೆ ಚಂದಿರ ನೀನು. ತಂಗಾಳಿಯು ನೀನು. ತಂಗಾಳಿಯು ನೀನು. ರಾಗದ ಜೊತೆ ಸಂಗೀತ ಬೆರೆತರೆ ಹಾಯಾಗಿರದೇನು. ರಾಗದ ಜೊತೆ ಸಂಗೀತ ಬೆರೆತರೆ ಹಾಯಾಗಿರದೇನು. ಹುಣ್ಣಿಮೆ ಚಂದಿರ ನೀನು. ತಂಗಾಳಿಯು ನೀನು. ಲಾ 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 ಲಾ. ಓ ಸುಂದರಿ ನೀಲಾಂಬರಿ ಹಾಡುಗರಿಗೆ ದರಿ ನಲಿದಾಡೆ ಮಯೂರಿ. ಧನಿ ಧನಿ ಪಾ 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 ಧನಿ ಧನಿ ಪಾ ಸಾ ಪಾ ಧನಿ ಧನಿ ಪಾ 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 ಧನಿ ಧನಿ ಪಾ. ಓ ಸುಂದರಿ ನೀಲಾಂಬರಿ ಹಾಡುಗರಿಗೆ ದರಿ ನಲಿದಾಡೆ ಮಯೂರಿ. ನಗುತ್ತಿರ ಶ್ರೀರಾಮಿಕ ಸರಿದಂತೆ ನನಗುಂಡೆ. ನಗುತ್ತಿರ ಶ್ರೀರಾಮಿಕ ಸರಿದಂತೆ ನನಗುಂಡೆ. ಹುಣ್ಣಿಮೆ ಚಂದಿರ ನೀನು. ತಂಗಾಳಿಯು ನೀನು. ಹುಣ್ಣಿಮೆ ಚಂದಿರ ನೀನು. ತಂಗಾಳಿಯು ನೀನು. ರಾಗದ ಜೊತೆ ಸಂಗೀತ ಬೆರೆತು ಹಾಯಾಗಿರದೇನು. ರಾಗದ ಜೊತೆ ಸಂಗೀತ ಬೆರೆತು ಹಾಯಾಗಿರದೇನು. ಹುಣ್ಣಿಮೆ ಚಂದಿರ ನೀನು. ತಂಗಾಳಿಯು ನೀನು. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಆ ವೀರರನ್ನೊಮ್ಮೆ ತೋರಿಸು ಪರಮಾತ್ಮ. ನಿಶ್ಚಯ ಪಾರ್ಥ. ವಿಜಯ ಛವದ ವೀಕ್ಷಿಸಿ ಮೆರವಿ ನನ್ನ ಭೂಮಿಯ ಪರಿಯ ವಿಜಯ. ಪರಮಾತ್ಮ ಯೋ ಮೈಕೋ ವಿಜಯ ಛವದ ವೀಕ್ಷಿಸಿ ಮೆರವಿ ನನ್ನ ಭೂಮಿಯ ಪರಿಯ ವಿಜಯ. ಮಹಾಭೀಕರ ಬಾಳು ಭಯಂಕರ. ಪರಮಾತ್ಮ ಮಹಾಭೀಕರ ಬಾಳು ಭಯಂಕರ. ಮಹಾರಥಿಕ ಬಹುಪದಾನಿ ಪರಿವೃತ. ಪರಮಾತ್ಮ ಮಹಾರಥಿಕ ಬಹುಪದಾನಿ ಪರಿವೃತ. ಮಹೋಗ್ರಾರಿ ಭಟ ಸಮಕಾಂತ ವಿಜಯ. ಶವದ ವೀಕ್ಷಿಸಿ ಮೆರವಿ ರಣಭೂಮಿಯ ಪರಿಯ ವಿಜಯ. ಅಹಿತನ
ಸುಹಿತ ರೋಚಿಕುಲ ಮಹಾವಿನಿಕುಲ ನೃಪಭರಿತ ಕುರು ವಿಷಯ ಪರಿಗಣಿತ ನೃಪಭರಿತ ಕುರು ವಿಷಯ ಪರಿಕಲಿತ ವಿಜಯ ಜವದ ವೀಕ್ಷಿಸಿ ಮೆರವಿ ರಣಭೂಮಿಯ ಪರಿಯ ವಿಜಯ. ನೋಡು ಪಾರ್ಥ, ಕೌರವೇಶ್ವರನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿದೆ. ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ, ದುಶ್ಯಾಸನರೊಡನೆ ತನ್ನ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧುರಾಜನಾದ ಶಕುನಿಯೂ ಸಹ ಇರುವನು. ಇತ್ತ ನೋಡು ಪಾರ್ಥ, ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವವನೇ ಕೌರವೇಶ್ವರನ ಸೇನಾಧಿಪತಿ ಭೀಷ್ಮನು. ಆತನು ನಿಮ್ಮ ಪೂಜ್ಯ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು ಧನಂಜಯ. ಕುರು ಭೀಷ್ಮಾನ್, ಕುರು ಪಿತಾಮಹ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಏಕೆ ವಿಚಲಿತರಾಗಿರುವೆ ಅರ್ಜುನ? ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸೆಣಸಾಡೆನ ಗುರು ಬಾಂಧವರ ಚಿರಚೇದಿಸೆನ, ಗುರು ಬಾಂಧವರ ಚಿರಚೇದಿಸೆನ, ಗುರು ಬಾಂಧವರ ಚಿರಚೇದಿಸೆನ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ. ಜಬೋಗವ ಬಯಸಿ ಪಾತಕಿ ನಾನಾದೆ, ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು. ರಾಜಭೋಗವ ಬಯಸಿ ಪಾತಕಿ ನಾನಾದೆ, ರಾಜಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ಹಂಗ ಪ್ರತಿಂಗಳಲ್ಲಿ ದಾರುಣ ಜಾಲೆಯು ಬೇಸಿಗೆ ಬಿಸಿಲಿನ ಕೆಂದಾವರಂತೆ ಮುಖವು ಬಾಡಿರುವುದು, ನಾಲಿಗೆಯು ಒಣಗುತ್ತಿರುವುದು, ಕೈಯಿಂದ ಕಾಂಡಿವವು ಕಳಚಿತು, ನಿಲ್ಲಲು ತ್ರಾಣವಿಲ್ಲ ಕೃಷ್ಣ. ಅರ್ಜುನ, ಈ ವಿಷಮಾವಸಾರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಈ ಮನೋವಿಕಾರವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಕುರು ಸೈನ್ಯದ ಕಡೆ ಒಮ್ಮೆ ದೃಷ್ಟಿಸಿ ನೋಡು.
ಕುರು ಭೀಷ್ಮ ಪಿತಾಮಹ ನನ್ನ ಪಿಜ್ಜ ಪಿತಾಮಹನು. ಆಚಾರ್ಯ ದ್ರೋಣರು ಅಕ್ಷರ ಶಿಕ್ಷಣ ಕಲಿಸಿದ ಗುರುಗಳು. ಈ ಪೂಜ್ಯಾರುಗಳಾದ ಮೇಲೆ ಬಾಣವನ್ನು ಒದಿಸುವುದು ಸಂಪತ್ತಿಗಿಂತ ಭಿಕ್ಷಾರುತ್ರಿಯೇ ಶ್ರೇಷ್ಠವಲ್ಲವೇ ಪರಮಾತ್ಮ? ಯಾರನ್ನು ಯಾರು ಒದಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ಒದಿಸುವುದು ಅಸಂಭವ. ಕೇಳು, ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮನುಷ್ಯನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಅರ್ಜುನ, ಪರಮಾತ್ಮ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಯುದ್ಧದ ಹೊರತಾಗಿ ಕ್ಷತ್ರಿಯ ಗರ್ಮನಿಗೆ ಮತ್ಯಾವುದಿಲ್ಲವೋ? ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರು. ನನಗೆ ಅದರ ನೆನಪಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ನಾಶವು ಅಧರ್ಮದ ಉದ್ಧಾರವೂ ಆಗುವುದು, ನಾನಾಗ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇವು ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ಅರ್ಜುನ, ನಾನು ಮಾಯಾರೂಪಿ ಧರಿತ್ರಿ ಎನಿಸಿ ಈ ಸರ್ವ ಪ್ರಪಂಚವನ್ನು ಧಾರಣೆ ಮಾಡಿರುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವೃದ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಈ ವಿಶ್ವ ಜಗತ್ತನ್ನು ವ್ಯಾಪಿಸಿರುವೆನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳು ನಡೆಯುತ್ತಿರುವುದು ಪಾರ್ಥ. ಪರಮಾತ್ಮ, ನಿನ್ನ ವಿಶ್ವರೂಪವನ್ನು ತೋರಿಸು ಪರಮಾತ್ಮ. ನಿನ್ನಿಚ್ಛೆ ಪಾರ್ಥ. ಗದಾಚಕ್ರ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ. ಪರಮಾತ್ಮ, ಎಂತಹ ಭಯಂಕರ ರೂಪವಿದು! ಮಾನವರು ತನ್ನ ಚಕ್ಷುಗಳಿಂದ ನೋಡಲಾರರು ಪರಮಾತ್ಮ. ಇನ್ನ ಮುಂದೆ ಎಲ್ಲಿ? ಭಯವನ್ನು ಬಿಡು ಪ್ರಾಣಸಿಕ. ಗದಾಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಅರ್ಜುನ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕಾರಣದಾರನಾಗಿ ನಿಂತಿರುವೆನು. ನಡೆ ಪಾರ್ಥ, ಹೋಗೋಣ. ಜಯ ಪಾವನ ಸಾರಿ